ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಆರ್ಟ್ ಐಕಾನ್ ಹೋಮ್. ಇವತ್ತು ಒಂದು ವ್ಲಾಗ್ ನೋಡ್ತೀರಾ. ಈ ವಿಡಿಯೋದಲ್ಲಿ ನೀವು ಕ್ಲೀನಿಂಗ್ ವೀಡಿಯೋಸ್ ನೋಡ್ತೀರಾ. ಇದರಲ್ಲಿ ಕ್ಲೀನಿಂಗ್ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ಮತ್ತು ಈ ಗಿಡ ಬಂದ್ಬಿಟ್ಟು ದಾಸವಾಳದ ಗಿಡ ಅಂತಾರೆ, ಮತ್ತು ಹೈಬಿಸ್ಕಸ್ ಗಿಡ ಇದು, ಮತ್ತು ಮಲ್ಲಿ ಗಿಡ ಕೂಡ ತಗೊಂಡಿದ್ದೀನಿ ನಾನು. ಇನ್ನೊಂದು ಪ್ಲ್ಯಾಂಟ್ ಬಂದ್ಬಿಟ್ಟು ಮಲ್ಲಿಗೆ ಗಿಡ, ಜಾಸ್ಮಿನ್ ಪ್ಲ್ಯಾಂಟು. ಸರಿ, ಹೂಗಳಿಟ್ಟರೆ ಚೆನ್ನಾಗಿರುತ್ತೆ ಮನೆ ಮುಂದ್ಗಡೆ ಅಂತ ಎರಡೂ ಹೇಳಿದ್ದೆ. ನಮ್ಮ ಹಸ್ಬೆಂಡ್ಗೆ ತೊಗೊಬಂದರು. ಸೊ ಹಳೆ ಪಾಟ್ ಇತ್ತು. ಆ ಪಾಟಲ್ಲಿ ಒಳಗಡೆ ಇರುವ ಮಣ್ಣೆಲ್ಲ ತೆಗೆದ್ಬಿಟ್ಟು ಒಂದು ಪಾಟಿಗೆ ಹಾಕ್ಬಿಟ್ಟು ಕ್ಲೀನಾಗಿ ಮೆಷರ್ಮೆಂಟ್ ಮಾಡಿಬಿಟ್ಟು 2 ಪಾಟಿಗೂ ಕ್ಲೀನಾಗಿ ಹಾಕ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ನಾನು. ಸೊ ಬಗ್ಸ್ತಾಯಿದ್ದೀನಿ. ಹಳೆ ಮಣ್ಣಿರೋದು ಬಂದ್ಬಿಟ್ಟು ಒಂದು ಪಾಟಿಗೆ ಬಗ್ಸ್ಬಿಟ್ಟು ಆಮೇಲೆ ಗಿಡ ಇಟ್ಬಿಟ್ಟು ಸೊ ಪ್ಲ್ಯಾಂಟಿಂಗ್ ಆಗೋಯ್ತು. ನೇಲ್ ಪಾಲಿಶ್ ಹಾಕ್ತಿದ್ದೆ. ನಮ್ಮ ಹುಡುಗ ಮಮ್ಮಿ ನಾನು ವೀಡಿಯೋ ತೆಗಿತೀನಿ ಅಂತ ಹೇಳಿದೆ. ಓಕೆ ಆಯಿತು, ವೀಡಿಯೋ ತೆಗಿ ಅಂತ ಹೇಳಿದೆ. ಅದಕ್ಕೆ ಎಲ್ಲ ಆಡಿಸ್ತಿದ್ದಾನೆ ಫೋನ್ನ ಇಟ್ಕೊಂಡು. ಆ್ಯಕ್ಚುಲಿ ನೇಲ್ ಪಾಲಿಶ್ ಹಾಕ್ತಿದ್ದೀನಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು ಜ್ಯೂಸ್ ಬ್ರ್ಯಾಂಡ್ ಅಂತ. 6 ನೇಲ್ ಪಾಲಿಶ್ ಬಂತು ನನಗೆ. 5 ನೇಲ್ ಪಾಲಿಶ್ ಬಂತು. ಕಾಸ್ಟ್ ಬಂದು ತುಂಬ ಕಡಿಮೆನೇ, 300 ಏನೋ ಇದ್ರದ್ದು ಕಾಸ್ಟು. ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಮೀಶೋ ಆ್ಯಪ್ ಡೌನ್ಲೋಡ್ ಮಾಡಿ ನೇಲ್ ಪಾಲಿಶ್ ಕೋಡ್ ಕೊಡ್ತೀನಿ. ಸರ್ಚಲ್ಲಿ ನೀವು ಈ ಕೋಡ್ ಹಾಕಿದ್ರೆ ನೇಲ್ ಪಾಲಿಶ್ ಬರುತ್ತೆ. ಸೊ ಇವತ್ತು ಫ್ರಿಡ್ಜ್ ಕ್ಲೀನಿಂಗ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಯಾಕಂದರೆ ಫ್ರಿಡ್ಜು ತುಂಬ ದಿನ ಆಯಿತು ಕ್ಲೀನ್ ಮಾಡಿ, 1.5 ಮಂತ್ ಮೇಲೇ ಆಗೋಯಿತು. ಸೊ ಒನ್ ಮಂತ್ ಮುಗೀತಂದರೆ ನಾನು ಕಂಪ್ಲೀಟ್ ಹೌಸ್ ಫುಲ್ಲು ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಫ್ರಿಡ್ಜ್ ಬಂದುಬಿಟ್ಟು ಎಲ್ಲನೂ ತೆಗ್ದ್ಬಿಟ್ಟು ಆಚೆ ಮೇಯ್ನಾಗಿ ಫಸ್ಟು ಮೇನ್ ಸ್ವಿಚ್ ಆಫ್ ಮಾಡಿಬಿಡಬೇಕು. ಯಾವಾಗಲೂ ಕ್ಲೀನಿಂಗ್ ಟೈಮಲ್ಲಿ ಮೇನ್ ಸ್ವಿಚ್ ಆನ್ ಮಾಡಬೇಡಿ. ಸೊ ಕಂಪ್ಲೀಟ್ ಎಲ್ಲನೂ ಫ್ರಿಜ್ಜಲ್ಲಿರೋದೆಲ್ಲ ತೆಗೆದು ಆಚೆ ಕಡೆ ಮಾಡಿಬಿಟ್ಟು ಡೀಪ್ ಕ್ಲೀನಿಂಗ್ ಥರ ಇದು ಫ್ರಿಡ್ಜ್ ಒಳಗಡೆ. ಕಂಪ್ಲೀಟ್ ಆಚೆ ಕಡೆ ನಾನು ಎಲ್ಲ ತೆಗಿತಾಯಿದ್ದೀನಿ. ಸೊ ವೇಸ್ಟೇಜ್ ಎಲ್ಲ ಡಸ್ಟ್ಬಿನೆಲ್ಲ ಹಾಕ್ತಿದ್ದೀನಿ, ಯಾವ್ದು ಬೇಕೋ ಅದನ್ನು ಮಾತ್ರ. ಸೊ ಫಸ್ಟು ಒಂದು ಡ್ರೈ ಬಟ್ಟೆದಲ್ಲಿ ಎಲ್ಲನೂ ಆಚೆ ತೆಗ್ದುಬಿಡಿ, ಕ್ಲೀನ್ ಮಾಡಿ. ಸೊ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದರೆ ನಾನು ಕಂಪ್ಲೀಟ್ ಹೇಗೆ ಮಾಡ್ತೀನಿ ಕ್ಲೀನಿಂಗ್ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ನೈಟ್ ಟೈಮಲ್ಲಿ ಸ್ವಲ್ಪ ಟೈಮ್ ಸಿಕ್ಕುವಾಗ ಖಂಡಿತ ಕ್ಲೀನಿಂಗ್ಸ್ ಯಾವುದಾದ್ರೂ ಮಾಡ್ತಾ ಇರಬೇಕು. ಯಾಕಂದರೆ ಡೇ ಬೈ ಡೇ ಕ್ಲೀನಿಂಗ್ಸ್ ಬಂದುಬಿಟ್ಟು ಇರುತ್ತೆ. ಸೊ ಅದನ್ನೇ ಕರೆಕ್ಟ್ ಇರುತ್ತೆ. ಡೈಲಿ ರೊಟೀನ್ ಬಂದುಬಿಟ್ಟು ಅದೇ ಕರೆಕ್ಟ್ ಇರುತ್ತೆ. ಸೊ ಈ ಥರ ಕೆಲಸ ಎಕ್ಸ್ಟ್ರಾ ವರ್ಕ್ ಬಂದುಬಿಟ್ಟು ಮಾಡೋಕ್ಕೆ ಆಗಲ್ಲ. ಸೊ ಈ ಕ್ಲಾತ್ಸ್ ಬಂದುಬಿಟ್ಟು ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಸೆಟ್ ಆಫ್ 24 ಪೀಸ್ ನಂಗೆ ಸಿಕ್ತು. ಅದನ್ನು ತುಂಬ ಕಡಿಮೆ ಪ್ರೈಸಲ್ಲಿತ್ತು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿತ್ ರೇಟ್ ನಾನು ಕೊಡ್ತೀನಿ, ಯೂಸ್ ಮಾಡಿ. ಸೊ ಅದು ಡ್ರೈ ಕ್ಲಾತ್ ತೆಗೆದ್ಬಿಟ್ಟು ಎಲ್ಲನೂ ನಾನು ತೆಗಿತಾ ಇದ್ದೀನಿ. ಆಚೆ ಬಂದುಬಿಟ್ಟು ಈ ಟ್ರೇ ಮತ್ತು ಈ ಬಾಕ್ಸಸ್ ಎಲ್ಲ ನಾನು ವಾಶ್ ಮಾಡೋಕ್ಕೆ ಹಾಕ್ಬಿಡ್ತೀನಿ. ಕಂಪ್ಲೀಟಾಗಿ ಡ್ರೈ ಕ್ಲಾತಲ್ಲಿ ಡಸ್ಟ್ ಏನಾದರೂ ಇದ್ದರೆ ಎಲ್ಲನೂ ಆಚೆ ತೆಗೆದ್ಬಿಡಿ. ಫಸ್ಟ್ ಬಂದುಬಿಟ್ಟು ಟ್ರೇ ಎಲ್ಲ ವಾಶ್ ಮಾಡಿ ಇಟ್ಬಿಡಿ. ನಾವು ಫ್ರಿಡ್ಜ್ ಕ್ಲೀನ್ ಮಾಡೋಷ್ಟರಲ್ಲಿ ಅದು ಡ್ರೈ ಆಗಿರುತ್ತೆ. ಸೊ ನಾನು ನಾರ್ಮಲ್ ಏನು ನಾನು ಯೂಸ್ ಮಾಡ್ತಿಲ್ಲ ವಾಷಿಂಗ್ಗೆ. ಜಸ್ಟ್ ವಿಮ್ ತೊಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ವಾರ್ಮ್ ವಾಟರ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಕೊಳೆ ಏನಾದರೂ ಇದ್ದರೆ ಬೇಗ ಹೋಗ್ಬಿಡುತ್ತೆ.
ಆಲ್ರೆಡಿ ಔಟ್ಸೈಡ್ ನಾನು ಕ್ಲೀನ್ ಮಾಡಿದ್ದೆ, ಫ್ರಿಜ್ ಔಟ್ಸೈಡು, ಫ್ರಿಜ್ ಕೆಳಗಡೆ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿದ್ದೆ. ಒಳಗಡೆ ಬೇರೆ ದಿನ ಕ್ಲೀನ್ ಮಾಡೋಣ ಅಂತ ಇದ್ದೆ. ಸೊ ಇವಾಗ ಟೈಮ್ ಸಿಕ್ತು, ಅದನ್ನೇ ನಾನು ಕ್ಲೀನ್ ಮಾಡ್ತಿರೋದು. ಕಂಪ್ಲೀಟ್ ಆಲ್ ಸೈಡ್ ಉಜ್ಜಿಬಿಟ್ಟು ಚೆನ್ನಾಗಿ ಅಂದರೆ ಲೈಟಾಗೆ ಸ್ಕ್ರಬ್ ಮಾಡಬೇಕು. ಸ್ವಲ್ಪ ಕೊಳೆ ಇರೋ ಜಾಗದಲ್ಲಿ ಮಾತ್ರ ಸ್ವಲ್ಪ ಟೈಟ್ ಮಾಡಿ ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳಿ ಅಷ್ಟೇ. ಆಮೇಲೆ ಕ್ಲಾತ್ ಬಂದುಬಿಟ್ಟು ಚೆನ್ನಾಗಿ ವೆಟ್ ಮಾಡಿಕೊಂಡು ಎಲ್ಲನೂ ಡೀಪಾಗಿ ಕ್ಲೀನ್ ಮಾಡಿಬಿಡಿ. ಡಬಲ್ ಡೋರ್ ಫ್ರಿಜ್ಜೆಲ್ಲ ಸಿಂಗಲ್ ಡೋರ್ ಫ್ರಿಜ್ಜೇ, ನಮ್ಮ ಫ್ಯಾಮಿಲಿಗೆ ಅಷ್ಟೇ ಸಾಕು. ಅಷ್ಟು ನಾವು ಫ್ರಿಜ್ಜೇ ಯೂಸ್ ಮಾಡಲ್ಲ ಆ್ಯಕ್ಚುಲಿ. ಕೋಲ್ಡ್ ಸೀಸನ್ ಬೇರೆ, ಕೋವಿಡ್ ಬೇರೆ ಬಂತು. ಆವಾಗಲಿಂದನೂ ಫ್ರಿಜ್ಜಿಂದನೂ ಯಾವುದು ತರಕಾರಿ ಸಮೇತ ನಾನು ಡೈಲಿ ತೊಗೊಂಡು ನಾನು ಯೂಸ್ ಮಾಡ್ತೀನಿ. ಫ್ರಿಜ್ಜಿಂದ ಯಾವುದು ತೊಗೊಳ್ಳಲ್ಲ. ಸೊ ಟೊಮೆಟೊ ಏನಾದರೂ ತುಂಬ ನಾನು ತೊಗೊಂಡಿದ್ರೆ ಫ್ರಿಜ್ಜಲ್ಲಿ ಇಡೋದು ಅಷ್ಟೇ. ಮತ್ತು ಬೇರೆ ಊಟ ಕೂಡ ಯಾವುದು ನಾನು ಇಡಲ್ಲ. ವೆಜಿಟೇಬಲ್ಸ್ ತೆಗೆದ್ಬಿಟ್ಟು ವೆಜಿಟೇಬಲ್ಸ್ ಇಕ್ತೀನಿ ಅಷ್ಟೇ. ಅದಕ್ಕೂ ನಮ್ಮ ಹಸ್ಬೆಂಡ್ ಬೈತಾ ಇದ್ದಾರೆ, ವೆಜಿಟೇಬಲ್ಸ್ ಎಲ್ಲ ಇಕ್ಬೇಡ ಫ್ರಿಜ್ಜಿಂದ ಯಾವುದು ಯೂಸ್ ಮಾಡೋದು ಬೇಕಿಲ್ಲ ಅಂತ. ಯಾಕಂದರೆ ಅದು ತುಂಬ ಎಫೆಕ್ಟ್ ಆಗಿಬಿಡುತ್ತೆ, ಕೋಲ್ಡ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಯಾವುದು ಸ್ನ್ಯಾಕ್ಸ್ ಐಟಮ್ ಕೂಡ ಈ ಚಾಕ್ಲೇಟ್ಸು, ಜ್ಯೂಸ್, ಐಸ್ ಕ್ರೀಮ್ ಯಾವುದು ನಾನು ಫ್ರಿಜ್ಜಲ್ಲಿ ಮಡಗಲ್ಲ. ಯಾಕಂದರೆ ಡೈರೆಕ್ಟಾಗಿ ಫ್ರಿಜ್ಜಿಂದ ತೊಗೊಂಡು ಈ ಮಕ್ಕಳು ತೊಗೊಬಿಟ್ರೆ ಅದು ಆಟೋಮ್ಯಾಟಿಕ್ ಕೋಲ್ಡ್ ಬಂದ್ಬಿಡುತ್ತೆ. ಆಲ್ರೆಡಿ ತುಂಬ ಸತಿ ನಾನು ನೋಡಿಬಿಟ್ಟಿದ್ದೀನಿ ನಮ್ಮ ಮಕ್ಕಳಿಗೆ ಬರೋದು, ನಮ್ಮ ಹುಡುಗನಿಗೆ. ಸೊ ಅದರಲ್ಲಿ ನಾನು ಫ್ರಿಜ್ಜಲ್ಲಿ ಯಾವುದೂ ಇಡಲ್ಲ. ಸ್ನ್ಯಾಕ್ಸ್ ಐಟಮ್ ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾವು ಏನಾದರೂ ರೆಡಿ ಮಾಡಿದರೆ ಮಸಾಲ ಐಟಮ್ ಇಡ್ಬೋದು, ಅದಕ್ಕೆ ಕೆಟ್ಟೋಗಬಾರ್ದು ಅಂತ. ಸೊ ನಾನು ಲೈಟ್ ಹಾಕಿ ಸ್ವಲ್ಪ ತೋರಿಸ್ತಿದ್ದೀನಿ ಕ್ಲೀನ್ ಮಾಡಿದ್ದೀನಿ ಅಂತ. ಸ್ವಲ್ಪ ಐಸ್ ಏನಾದರೂ ಕಟ್ಕೊಂಡಿದ್ರೆ ಕೂಡ ಅದು ಇಳಿದ್ಬಿಡುತ್ತೆ. ನೀವು ಲೈಟ್ ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಫ್ರಿಜ್ ಬಂದುಬಿಟ್ಟು ನೀವು ಆಫ್ ಮಾಡಿ ಇಡಬೇಕು. ಯಾಕಂದರೆ ಸ್ವಲ್ಪ ಐಸ್ ಏನಾದರೂ ಕಟ್ಕೊಂಡಿದ್ರೆ ತಕ್ಷಣ ಕರಗಿಬಿಟ್ಟು ಸ್ವಲ್ಪ ಕ್ಲೀನಾಗಿರುತ್ತೆ. ಇಲ್ಲಾಂದರೆ ಎಲ್ಲನೂ ಬ್ಲಾಕ್ ಆಗಿಬಿಡುತ್ತೆ, ಹೇರ್ ಬರೋದು ಹೋಗೋದು ಕೂಡ ಆಗಲ್ಲ ಫ್ರಿಜ್ಜಲ್ಲಿ. ಸೊ ನಾವು ಆದಷ್ಟು ಈ ಎಲೆಕ್ಟ್ರಾನ್ಸ್ ಐಟಮ್ಸ್ ಎಲ್ಲ ನಾವೇ ಮೇಂಟೈನ್ ಮಾಡಬೇಕು. ಸೊ ಟಬ್ಬೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ, ಅದನ್ನು ಒರೆಸ್ಬಿಟ್ಟು ಇಡ್ತಾಯಿದ್ದೀನಿ. ಸೊ ಫ್ರಿಜ್ ಒಳಗಡೆ ಇಡೋದು ಟ್ರೇ ಎಲ್ಲ ಬರುತ್ತೆ. ನೀನಿನ್ನ ಯಾವುದು ಪರ್ಚೇಸ್ ಮಾಡಿಲ್ಲ ಆ್ಯಕ್ಚುಲಿ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ನಾರ್ಮಲಾಗಿ ನಾನು ಪ್ಲಾಸ್ಟಿಕ್ ಬಾಕ್ಸಸ್ ತುಂಬ ಇರುತ್ತೆ. ಕಾಮನಾಗಿ ನಾವು ಏನಾದರೂ ಔಟ್ಸೈಡ್ ಆರ್ಡರ್ ಮಾಡಿದಾಗ ಫುಡ್ ಅದರಲ್ಲಿ ಅವರೇ ಪ್ಲಾಸ್ಟಿಕ್ ಬಾಕ್ಸೆಲ್ಲ ಕೊಡ್ತಾರೆ. ನಾನು ಅದರಲ್ಲೇ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಇಟ್ಟು ಯೂಸ್ ಮಾಡೋದು. ಅಷ್ಟೇ, ಫ್ರಿಜ್ ರೆಡಿಯಾಗಿದೆ.
ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ ನೀಟಾಗಿ. ಇನ್ನು 1.5 ಮಂತ್ ಹಿಂಗೆ ಇರಬೇಕು, ಹಂಗೆ ಮೇಂಟೈನ್ ಮಾಡಬೇಕು ಅಂತ ಇದ್ದೀನಿ ನಾನು. ಆದಷ್ಟು ಕೊಳೆ ಆಗ್ತೀರ. ಮೇಯ್ನ್ ಈ ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಅದು ನಾವು ಯೂಸ್ ತಗೊಳ್ಳುವಾಗಲೇ ನಾವು ಕ್ಲೀನ್ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಬಿಟ್ರೆ ಖಂಡಿತ ನೀಟಾಗಿರುತ್ತೆ ಅನ್ಕೋತೀನಿ. ಸೊ ನನಗೊಂದು ಐಡಿಯಾ ಸಿಕ್ತು. ನಾನು ಯಾವಾಗಲೂ ಒಂದೊಂದು ಸತಿ ಅರ್ಜೆಂಟಿಗೆ ಕೊತ್ತಂಬರಿ ಎಲ್ಲ ತೊಗೊಂಡು ಹಂಗೆ ಇಟ್ಬಿಡ್ತೀನಿ, ಕೊತ್ತಂಬರಿ ಕರ್ಬೇವಿನ ಸೊಪ್ಪು ಆಮೇಲೆ ನನಗೆ ಐಡಿಯಾ ಬಂತು. ಸೊ ಫಸ್ಟು ನಾವು ಬಾಕ್ಸಲ್ಲಿ ಮೇನ್ ಯಾವುದೇ ಕೆಲಸ ಇರಲಿ ನಮಗೆ ಆಮೇಲೆ ಕ್ಲೀನಿಂಗ್ ರೊಟೀನ್ಸ್ ನಮಗೆ ಸಿಗೋದು, ಕ್ಲೀನಿಂಗ್ ಎಕ್ಸ್ಟ್ರಾ ವರ್ಕ್ ನಮಗೆ ಬರೋದು. ಸೊ ಅದಕ್ಕೋಸ್ಕರ ಆದಷ್ಟು 1 ಮಂತ್ 1.5 ಮಂತ್ ಹೀಗೆ ಇರಬೇಕಂದ್ರೆ ಆದಷ್ಟು ನಾವು ಮೇಂಟೈನ್ ಮಾಡಬೇಕು. ಅಷ್ಟೇ, ಈ ವಿಡಿಯೋ ಮುಗೀತಾ ಇದೆ. ಈ ವಿಡಿಯೋದಲ್ಲಿ ನೀವು ಕ್ಲೀನಿಂಗ್ ವಿಡಿಯೋ ನೋಡಿರ್ತೀರಾ, ಆಮೇಲೆ ನಾನು ಗಿಡ ಇಟ್ಟಿರೋದು ನೋಡಿರ್ತೀರಾ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್.